युवति कोर्ट के हाजर आगदे बेळगावी कड़े रमेश जारकिहोळी होरटिद्दारे वकील जो संपर्कदल्लिद्दारे रमेश जारकिहोळी माजी सचिव रमेश जारकिहोळी बंधन भीति आवरिसिदे गोकाकनिंद बेळगावी कड़े जारकिहोळी होरटिद्दारे अन्नुवंतह माहिति लभ्यवागता इदे ಬೆಳಗ್ಗೆಯಿಂದ ಗೋಕಾಕ್ ನಿವಾಸದಲ್ಲೇ ಜಾರಕಿಹೊಳಿ ಇದ್ದರು ಯುವತಿ ಕೋರ್ಟ್ಗೆ ಹಾಜರಾಗಿ ಆಕೆಯ ಹೇಳಿಕೆಗಳನ್ನು ಕೊಡ್ತಾ ಇದ್ದ ಹಾಗೆ ಕಾಂಟ್ಯಾಕ್ಟ್ ನಲ್ಲಿ ನಿರಂತರವಾಗಿ ವಕೀಲರ ಜೊತೆಗೆ ಕಾಂಟ್ಯಾಕ್ಟ್ ನಲ್ಲಿ ಇದ್ದರು ಈಗ ಗೋಕಾಕ್ನಿಂದ ಬೆಳಗಾವಿ ಕಡೆಗೆ ಹೊರಟಿದ್ದಾರೆ ಜಾರಕಿಹೊಳಿ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ ಬೆಳಗ್ಗೆಯಿಂದಲೂ ಗೋಕಾಕ್ ನಿವಾಸದಲ್ಲಿ ಇದ್ದಂತಹ ಜಾರಕಿಹೊಳಿಗೆ ಟೆನ್ಷನ್ ಆವರಿಸಿದೆ ಬಂಧನದ ಭೀತಿ ಕಂಡುಬಂದಿದೆ ಈ ಹಿನ್ನೆಲೆಯಲ್ಲಿ ವಕೀಲರ ಜೊತೆಗೆ ನಿರಂತರ ಸಂಪರ್ಕದಲ್ಲಿರುವಂತಹ ರಮೇಶ್ ಜಾರಕಿಹೊಳಿ ಗೋಕಾಕ್ ನಿವಾಸದಿಂದ ಬೆಳಗಾವಿ ಕಡೆಗೆ ಹೊರಟಿದ್ದಾರೆ ಸದ್ಯ ಯುವತಿಯ ಹೇಳಿಕೆಯನ್ನ ಬೆಂಗಳೂರಿನಲ್ಲಿ जस्मा भवन दाखल मे कड़े गंटे युवती न्यायाधीश मुंदे सीआरपीसी सेक्शन 164 अड़ी आके तेला दाखल माता सोईग आके दाखल मलिक तनिखाधिकारी विचारण आके मेडिकल टेस्ट के ओपड़ू स्थल महजर इवतार पर वकील प्रकार आके टयर्डर स्वल्प आके विश्रांति आवश्यकते अंत ಅದಕ್ಕಾಗಿ ಒಂದು ಅವಕಾಶವನ್ನ ಮಾಡಿ ಕೊಡ್ತಾರ ಕಾದು ನೋಡಬೇಕು ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ಚೇತನ್ ರಿಂದ ಚೇತನ್ ರಮೇಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಅಂದ್ರೆ ಗೋಕಾಕ್ ನಿವಾಸದಲ್ಲಿ ಇದ್ದರು ಅಲ್ಲಿಂದ ನೇರವಾಗಿ ಅವರು ಈಗ ಬೆಳಗಾವಿಗೆ ಹೊರಟಿದ್ದಾರೆ ಅನ್ನುವಂತ ಇನ್ಫರ್ಮೇಷನ್ ಏನಾಗ್ತಾ ಇದೆ ರಮೇಶ್ ಜಾರಕಿಹೊಳಿ ನಿವಾಸದಲ್ಲಿ ಖಂಡಿತವಾಗಿ ಜ್ಯೋತಿ ಏನು ಒಂದ ಕಡೆ ಯುವತಿ ಹೇಳಿಕೆ ನ್ಯಾಯಾಧೀಶರು ಪಡೆತಿದ್ದಾರೆ ಆ ಬೆನ್ನಲ್ಲೇ ಒಂದ ರೀತಿಯಾದಂತ ಡವಡವ ಏನು ರಮೇಶ್ ಜಾರಕಿಹೊಳಿಗೆ ಶುರುವಾಗಿದೆ ಅಂತಾನೆ ಹೇಳಬಹುದು ಯಾಕಂದ್ರೆ ಯುವತಿ ಹೇಳಿಕೆ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಆತಂಕ ಅವರಲ್ಲಿ ಇರುವಂತದ್ದು ಹೀಗಾಗಿ ಬೆಳಗಿನಿಂದನೂ ಏನು ನ್ಯಾಯ ಏನು ನ್ಯಾಯವಾದಿಗಳು ಇದ್ದಾರೆ ಅವರ ವಕೀಲರು ಇದ್ದಾರೆ ಅವರ ಜೊತೆ ಚರ್ಚೆ ಮಾಡ್ತಾ ಇದ್ರು ಈಗ ಏಕಾಏಕಿ ಹುಡುಗಿ ಏನು ಆ 3D ಲೇಡಿ ನ್ಯಾಯಾಧೀಶರ ಮುಂದೆ ಹಾಜರಾಗುತ್ತಿದ್ದಂತೆ ಏನು ಗೋಕಾಕ್ ನಗರದಲ್ಲಿ ಬೆಳಗಿನಿಂದ ಇದ್ದರು ಈಗ ಗೋಕಾಕ್ ನಗರದಿಂದ ಬೆಳಗಾವಿ ಅಂತ ಹೊರಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ ಮಾಹಿತಿ ಏನು ಮಾಧ್ಯಮದವರ ಕಣ್ಣು ತಪ್ಪಿಸಿ ಈಗ ರಮೇಶ್ ಜಾರಕಿಹೊಳಿ ಅವರು ಬೆಳಗಾವಿ ಅಂತ ಪ್ರಯಾಣ ಬೆಳೆಸಿದ್ದಾರೆ ಬೆಳಗಾವಿಯಲ್ಲೇ ಇರ್ತಾರೋ ಅಥವಾ ಬೆಂಗಳೂರಿನ ಅಂತ ಪ್ರಯಾಣ ಬೆಳೆಸ್ತಾರೆ ಅನ್ನೋದ್ರ ಬಗ್ಗೆ ಈಗಷ್ಟೇ ಅವರ ಬೆಂಬಲಿಗರಿಂದ ಅಥವಾ ಅವರ ಏನು ಆಪ್ತರಿದ್ದಾರೆ ಅವರಿಂದ ಮಾಹಿತಿ ಸಿಗಬೇಕಿದೆ ದಿವ್ಯ ಜ್ಯೋತಿ ಕಣ್ಣು ತಪ್ಪಿಸಿ ಯಾಕೆ ಹಂಗೆ ಚೇತನ್ ದಿವ್ಯ ಜ್ಯೋತಿ ಮಾಧ್ಯಮಗಳ ಕಣ್ಣು ತಪ್ಪಿಸಿ ಅವರು ಹೋಗ್ತಾ ಇದ್ದಾರೆ ಅಂದ್ರೆ ಯಾಕೆ ಹಾಗೆ ಅಂತ ಯಾಕಂದ್ರೆ ಮಾಧ್ಯಮದವರಿಗೆ ಯಾವ ರೀತಿ ಆತಂಕ ಕೊಡಬೇಕು ಯಾಕಂದ್ರೆ ಈಗಾಗಲೇ ಅವರ ಸಹೋದರರು ಮಾಧ್ಯಮದವರ ಜೊತೆ ನೀವು ಜಾಸ್ತಿ ಮಾತಾಡಬೇಡ ಅನ್ನೋ ಮಾತುಗಳನ್ನು ಸಹೋದರರು ಹೇಳಿದ್ದಾರೆ ಹೀಗಾಗಿ ಅವರ ವಕೀಲರಿದ್ದಾರೆ ಅವರು ಕೂಡ ಮಾಧ್ಯಮದವರ ಮುಂದೆ ಈಗ ಬರೋದು ಬೇಡ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ ಎಂದು ಹೇಳಲಾಗ್ತಾ ಇದೆ ಹೀಗಾಗಿ ಬೆಳಗಿನಿಂದಲೂ ಕೂಡ ಏನು ನಿನ್ನೆ ರಾತ್ರಿ ಬೆಂಗಳೂರಿನಿಂದ ಬೆಳಗಾವಿಗೆ ಅವರಿಗೆ ಗೋಕಾಕ್ ನಗರದ ಅವರ ನಿವಾಸಕ್ಕೆ ಆಗಮಿಸಿದ್ರು ಆದ್ರೆ ಏಕಾಏಕಿ ಯುವತಿ ಏನು ನ್ಯಾಯಾಧೀಶರ ಮುಂದೆ ಹಾಜರಾಗ್ತಾ ಇದ್ದಂತೆ ಈಗ ಇಲ್ಲಿಂದ ಮಾಧ್ಯಮದವರ ಕಣ್ಣು ತಪ್ಪಿಸಿ ಹೊರಟಿರುವಂತದ್ದು ಏನು ಮಾಧ್ಯಮದವರು ಅಲ್ಲೇ ಇದ್ರು ಕೂಡ ಅವರು ಏನು ಅವರ ಬೇರೆ ಮಾರ್ಗ ಇದೆ ಬೇರೆ ವಾಹನ ಅವರ ಸ್ವಂತ ವಾಹನ ಬಿಟ್ಟು ಬೇರೆ ವಾಹನದಿಂದ ಬೆಳಗಾವಿ ಅಂತ ಪ್ರಯಾಣ ಬೆಳೆಸಿದ್ದಾರೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂತದ್ದು ದಿವ್ಯಜು ಥ್ಯಾಂಕ್ ಯು ಚೇತನ್ ನಿಮ್ಮೆಲ್ಲ ಮಾಹಿತಿಗೆ ಗೋಕಾಕ್ ನಿವಾಸದಲ್ಲಿದ್ದಂತಹ ರಮೇಶ್ ಜಾರಕಿಹೊಳಿ ಅವರು ಬೆಳಗಾವಿ ಕಡೆಗೆ ಹೊರಟಿದ್ದಾರೆ ಅನ್ನುವಂತಹ ಇನ್ಫರ್ಮೇಷನ್ ಮಾಧ್ಯಮಗಳ ಕಣ್ಣು ತಪ್ಪಿಸಿ ಅವರು ಬೆಳಗಾವಿ ಕಡೆಗೆ ಹೊರಟಿದ್ದಾರೆ ಬೆಳಗ್ಗೆಯಿಂದಲೂ ಕೂಡ ಗೋಕಾಕ್ ನಿವಾಸದಲ್ಲೇ ಇದ್ದರು ನಿರಂತರ ವಕೀಲರ ಜೊತೆಗೆ ಸಂಪರ್ಕದಲ್ಲಿದ್ದರು ಯುವತಿ ಮಧ್ಯಾಹ್ನ ಯಾವಾಗ ಕೋರ್ಟ್ ಮುಂದೆ ಹಾಜರಾದ್ರು ನ್ಯಾಯಾಧೀಶರ ಮುಂದೆ ಹೇಳಿಕೆಗಳನ್ನು ಕೊಡಲಿಕ್ಕೆ ಶುರು ಮಾಡಿದ್ರು ಅಲ್ಲಿಂದ ಒಂದು ರೀತಿ ಬಂಧನದ ಭೀತಿ ಆವರಿಸಿಕೊಂಡಿದೆ ರಮೇಶ್ ಜಾರಕಿಹೊಳಿ ಅವರಿಗೆ ಆ ಕಾರಣಕ್ಕಾಗಿ ಅವರು ವಕೀಲರ ಜೊತೆಗೆ ನಿರಂತರ ಕಾಂಟ್ಯಾಕ್ಟ್ ನಲ್ಲಿದ್ದು ಮುಂದಿನ ಒಂದು ಅಪ್ಡೇಟ್ಸ್ ಏನಾಗಬೇಕು ಅಂತ ಮಾಹಿತಿ ಚರ್ಚೆ ಮಾಡುತ್ತಿದ್ದಾರೆ